ವೆಲ್ಕಮ್ ಬ್ಯಾಕ್ ಟು ನವ್ಯ ದೇವಿ ಪ್ರಸಾದ್ ಯೂಟ್ಯೂಬ್ ಚಾನಲ್. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ದಿನದ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ದಿನದ ವಿಡಿಯೋ ಏನಂತ ಹೇಳಿದರೆ, ಯಾರಿಗಾದರೂ ಕಫ ಅಥವಾ ದಮ್ಮು ಕಟ್ಟೋದು ಇದ್ದರೆ ಈ ಒಂದು ಮನೆ ಮದ್ದನ್ನು ಮಾಡಿ ಕುಡಿದ್ರೆ ನಿಜವಾಗ್ಲೂ ತುಂಬ ಬೇಗನೆ ಗುಣಮುಖವಾಗ್ಬೋದು. ನಾನು ಕೂಡ ಇದೊಂದು ಮನೆ ಮದ್ದನ್ನು ಮಾಡಿ ನೋಡಿ ಕಡಿಮೆ ಆದಮೇಲೆ ನಾನೊಂದು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರುವಂಥದ್ದು. ಬನ್ನಿ ಆಗಿದ್ರೆ ಅದು ಯಾವ ರೀತಿ ಇರುತ್ತೆ, ಅದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇದಕ್ಕೆ ಯಾವುದೆಲ್ಲ ಸಾಮಗ್ರಿಗಳು ಬೇಕು ಅಂತ ಹೇಳಿದರೆ, ಒಂದು 4-5 ಸಾಮಗ್ರಿಗಳು ಬೇಕಾಗುವಂಥದ್ದು ಈ ಒಂದು ಮನೆ ಮದ್ದನ್ನು ಮಾಡಲಿಕ್ಕೆ. ಇದರಲ್ಲಿ ತುಂಬಾ ಮುಖ್ಯವಾಗಿ ಬೇಕಾಗಿರುವಂಥದ್ದು ವೀಳ್ಯದೆಲೆ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಕಾಳು ಮೆಣಸು ಮತ್ತು ಈರುಳ್ಳಿ. ಅಲ್ಲಿ ತಗೊಳ್ತಿರುವಂಥದ್ದು ಇಬ್ಬರಿಗೆ ಬೇಕಾಗುವ ಹಾಗೆ ಇಬ್ಬರಿಗೆ ಅಲ್ಲಿ 4 ವೀಳ್ಯದೆಲೆ, ಹಾಗೆ 2 ಪೀಸು ಶುಂಠಿ ಮತ್ತು ಕಾಳು ಮೆಣಸು, ಅದರಲ್ಲಿ 10-12 ಕಾಳು ಮೆಣಸಿದೆ. ಸೊ ಹಾಗೆಯೇ ನೀರುಳ್ಳಿ ಮತ್ತು ಇವಾಗ ಬೆಳ್ಳುಳ್ಳಿಯ ಎಸಳನ್ನು ತಗೊಳ್ತಾರೆ, ಒಂದು 6-7 ತಗೊಳ್ತಾರೆ ಇಬ್ಬರಿಗೆ ಬೇಕಾಗಿರುವ ಹಾಗೆ. ಒಬ್ಬರಿಗೆ ಅಂತ ಹೇಳಿದರೆ ಅದರ ಸಮ ಅರ್ಧವನ್ನು ಮಾಡಿದರೆ ಆಯಿತು, ಅಷ್ಟನ್ನೋದು. ಈಗ 4 ವೀಳ್ಯದೆಲೆ ಆದರೆ 2 ವೀಳ್ಯದೆಲೆ, ಹಾಗೆ ಒಂದು 6 ಬೆಳ್ಳುಳ್ಳಿ ಎಸಳು ಅಂತ ಹೇಳಿದರೆ ಅದರಲ್ಲಿ 3, ಹಾಗೆಯೇ ಒಬ್ಬರಿಗೆ ತಗೊಳ್ಳುವಂಥದ್ದು. ಶುಂಠಿ ಪೀಸ್ 2 ಇಟ್ಟಿದ್ದಾರೆ, ಇಲ್ಲ ಅಂದರೆ ಒಬ್ಬರಿಗಾದರೆ 1 ತಗೊಂಡ್ರೆ ಸಾಕಾಗ್ತದೆ. ಕಫ, ಶೀತ, ಕೆಮ್ಮು, ದಮ್ಮು ಕಟ್ಟೋದು ಇಂಥದ್ದುಗಳು ಯಾವುದಿದ್ರೂ ಕೂಡ ಈ ಒಂದು ಮದ್ದನ್ನು ಮಾಡಿ ಕುಡಿದ್ರೆ ಒಂದು 2-3 ಸಲ ಕುಡಿಬೇಕಾಗ್ತದೆ. ಒಂದೇ ಸಲಕ್ಕೆ ಕಡಿಮೆ ಆಗೋದಿಲ್ಲ, 2-3 ಸಲ ಇದನ್ನು ಮಾಡಿ ಕುಡಿದ್ರೆ ಖಂಡಿತವಾಗ್ಲೂ ಕೂಡ ಗುಣಮುಖವಾಗ್ತಾರೆ. ಇದು ಒಬ್ಬರಿಗೆ ಬೇಕಾಗಿರುವ ಹಾಗೆ ಇಟ್ಟಿರುವಂಥದ್ದು. 2 ವೀಳ್ಯದೆಲೆ, 3 ಎಸಳು ಬೆಳ್ಳುಳ್ಳಿ, ಹಾಗೆ ಕಾಳು ಮೆಣಸು, ಒಂದು ಸ್ವಲ್ಪ ಶುಂಠಿ ಮತ್ತು ನೀರುಳ್ಳಿ. ನೋಡಿ, ಈಗ ಅವೆಲ್ಲವನ್ನು ಒಟ್ಟಿಗೆ ಹಾಕಿ ಆ ಕಲ್ಲಲ್ಲಿ ಜಜ್ತಾರೆ ಅವರು. ಇವೆಲ್ಲವನ್ನು ತಗೊಂಡಿದ್ದಾರೆ, ಆದರೆ ಇದರಲ್ಲಿ ನೀರುಳ್ಳಿಯನ್ನು ಇದೆಲ್ಲವನ್ನು ಜಜ್ಜಿ ಇದರ ರಸ ಬಿಟ್ಟ ಮೇಲೆ ನೀರುಳ್ಳಿಯನ್ನು ಹಾಕಲಿಕ್ಕೆ ಜಜ್ಲಿಕ್ಕಿರುವಂಥದ್ದು. ಯಾಕೆಂತ ಹೇಳಿದರೆ ನೀರುಳ್ಳಿಯನ್ನು ಮೊದಲೇ ಹಾಕಿದರೆ ಇವುಗಳು ಕರೆಕ್ಟಾಗಿ ಅದು ಜಜ್ಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಗಟ್ಟಿಯಾಗಿ ಹಾಗೆ ಉಳಿದು ಬಿಡ್ತದೆ, ಚೆನ್ನಾಗಿ ರಸ ಬರೋದಿಲ್ಲ. ಹಾಗಾಗಿ ಮತ್ತೆ ನೀರುಳ್ಳಿಯನ್ನು ತುಂಬ ಚೆನ್ನಾಗಿ ಸಣ್ಣ ಕಟ್ ಮಾಡಿ ಅದನ್ನು ಮತ್ತೆ ಜಜ್ಜುವಂಥದ್ದು. ನೀರುಳ್ಳಿಯನ್ನು ಹಾಕಿದ ಮೇಲೆ ಕೂಡ ಒಟ್ಟಿಗೆ ಎಲ್ಲವನ್ನು ಜೊತೆಗೆ ಜಜ್ಜಬೇಕು. ನೋಡಿ, ಈಗ ಮೊದಲನೇದಾಗಿ ಅವರು ವೀಳ್ಯದೆಲೆಯನ್ನು ತಗೊಳ್ತಾರೆ, ವೀಳ್ಯದೆಲೆಯ ಒಳಗಡೆ ಅವೆಲ್ಲವನ್ನು ಇಟ್ಟು ಜಜ್ತಾರೆ. ಹಾಗೆ ಮಾಡಬೇಕಾದದ್ದು. ಸಪ್ರೇಟ್ ಹಾಕಿದರೆ ಸ್ವಲ್ಪ ಕಷ್ಟ ಆಗ್ತದೆ. ನಾವು ಅದರೊಳಗಡೆ ಇಟ್ಟು ಜಜ್ಜುವಾಗ ತುಂಬ ಚೆನ್ನಾಗಿ ಅದು ರಸ ಬಿಡ್ತದೆ. ನೋಡಿ, ಅದು ಇಬ್ಬರಿಗೆ ಬೇಕಾಗುವ ಹಾಗೆ ಮಾಡಿದ್ದು. ಸೊ ಆದ ಕಾರಣ ಎಲ್ಲ ಕ್ವಾಂಟಿಟಿ ಜಾಸ್ತಿನೇ ಇದೆ. ನಾನು ಆವಾಗ ತೋರಿಸಿದ್ದು ಒಬ್ಬರಿಗೆ ಮಾಡುವಷ್ಟು, ಇದು ಇಬ್ಬರಿಗೆ ಬೇಕಾಗುವ ಹಾಗೆ ಮಾಡಿರುವ ಕಾರಣ ಅದರ ಡಬಲ್ ನಾವು ತಗೊಂಡಿರುವಂಥದ್ದು. ನೋಡಿ, ಎಲ್ಲವನ್ನು ಒಟ್ಟಿಗೆ ಹಾಕಿ ಈಗ ಜಜ್ತಾರೆ, ಆದರೆ ನೀರುಳ್ಳಿಯನ್ನು ಮಾತ್ರ ಕೊನೆಗೆ ಹಾಕಲಿಕ್ಕಿರುವಂಥದ್ದು. ನೋಡಿ, ಜಜ್ಜಿ ಆದಮೇಲೆ ನೋಡಿ ಇಷ್ಟು ಗ್ರೈನ್ ಆದಮೇಲೆ ಅದಕ್ಕೆ ಆಮೇಲೆ ನೀರುಳ್ಳಿಯನ್ನು ಹಾಕುವಂಥದ್ದು. ನೀರುಳ್ಳಿಯನ್ನು ಹಾಕಿ ಅದನ್ನು ಕೂಡ ತುಂಬ ಚೆನ್ನಾಗಿ ಜಜ್ಜಬೇಕು. ಎಲ್ಲದರ ರಸವನ್ನು ಒಟ್ಟಿಗೆ ತೆಗೆದು ಹಿಂಡುವಂಥದ್ದು. ನೋಡಿ, ನೀರುಳ್ಳಿಯನ್ನು ತುಂಬ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಜಜ್ಲಿಕ್ಕೆ ತುಂಬ ಸುಲಭ ಆಗ್ತದೆ. ನೋಡಿ, ಪೂರ್ತಿ ಜಜ್ಜಿ ಎಲ್ಲ ಆಯಿತು. ಇವಾಗ ಅದನ್ನು ಸೋಸಬೇಕಾಗ್ತದೆ. ನಾವು ಯಾವ ರೀತಿ ಸೋಸೋದು ಅಂತ ಹೇಳಿದರೆ, ತುಂಬ ಕ್ಲೀನಾಗಿರುವ ಒಂದು ಬಟ್ಟೆ ತಗೊಂಡು ಅದರಲ್ಲಿ ಹೆಚ್ಚಾಗಿ ಎಲ್ಲರೂ ಕೂಡ ಒಂದು ಬಟ್ಟೆಯಲ್ಲೇ ಸೋಸ್ತಾರೆ. ಸೊ ನಾವು ಕೂಡ ಹಾಗೆಯೇ ಒಂದು ಕ್ಲೀನಾಗಿರೋ ಬಟ್ಟೆಯನ್ನು ತಗೊಂಡು ಅದರಲ್ಲಿ ಸೋಸಲಿಕ್ಕೆ ಹಾಕ್ಕೊಂಡ್ವಿ. ಅದರ ರಸವನ್ನು ನಾವು ಕುಡಿಬೇಕಾಗಿರುವಂಥದ್ದು. ನೋಡಿ, ಎಷ್ಟು ಅಂತೇಳಿದ್ರೆ ಇದರಲ್ಲಿ 4 ಚಮಚ ರಸ ಸಿಗಲೇಬೇಕು. ಯಾಕೆ ಅಂತ ಹೇಳಿದರೆ ಅದು ಇಬ್ಬರಿಗೆ ಮಾಡಿರುವಂಥದ್ದು. ಒಬ್ಬರಿಗೆ ಅಂತ ಹೇಳಿದರೆ
2 ಚಮಚದಷ್ಟು ಸಿಗ್ತದೆ. ಇದರಲ್ಲಿ ಇಬ್ಬರಿಗೆ ಅಂತ ಹೇಳಿದರೆ 4 ಚಮಚದಷ್ಟು ಸಿಗಲೇಬೇಕು, ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಂದು ಏನು ಅಂತ ಹೇಳಿದರೆ, ನಾವು ಜಜ್ಜುವಾಗ ತುಂಬ ನೋಡ್ಕೊಳ್ಬೇಕಾಗ್ತದೆ, ಇಲ್ಲಾಂದರೆ ಕಣ್ಣಿಗೆ ರಟ್ತದೆ. ಈಗ ಅದರಲ್ಲಿ ಕಾಳು ಮೆಣಸೆಲ್ಲ ಇರ್ತದಲ್ಲ, ಅದರ ರಸ ಎಲ್ಲ ಕಣ್ಣಿಗೆ ರಟ್ಟುವಾಗ ತುಂಬಾ ಉರಿ ಬರ್ತದೆ. ಸೊ ಹಾಗೆ ಜಜ್ಜುವಾಗ ಕೂಡ ನಾವು ತುಂಬ ನೀಟಾಗಿ ನೋಡ್ಕೊಳ್ಬೇಕಾಗ್ತದೆ. ನೋಡಿ, ಜಜ್ಜಿ ಎಲ್ಲ ಆದಮೇಲೆ ಎಷ್ಟು ರಸ ಸಿಕ್ಕಿತ್ತು ಅಂತ ಹೇಳಿ ತುಂಬ ಚೆನ್ನಾಗಿ ಹಿಂಡಿ ತೆಗಿತಾ ಇದ್ದಾರೆ. ಇದನ್ನು ಜಜ್ಜುವಾಗಲೇ ತುಂಬ ಚೆನ್ನಾಗಿ ಪರಿಮಳ ಬರ್ತದೆ, ವೀಳ್ಯದೆಲೆಯ ಪರಿಮಳ. ಹಾಗೆ ಇನ್ನೊಂದು ಏನು ಅಂತ ಹೇಳಿದರೆ, ರಸ ಎಲ್ಲ ತಗೊಂಡ ಮೇಲೆ ಅದಕ್ಕೆ ಒಂಚೂರು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಅದು ಕೊನೆಗೆ ಆ ಒಂದು ರಸಕ್ಕೆ ಉಪ್ಪನ್ನು ಹಾಕುವಂಥದ್ದು. ಇದು ಯಾವ ಪ್ರಮಾಣದಲ್ಲಿ ಕುಡಿಯುವುದು ಅಂತ ಹೇಳಿದರೆ, 1 ವರ್ಷದ ಮೇಲಿನ ಮಕ್ಕಳು ಅಂತ ಆದರೆ 1/4 ಚಮಚ ಕೊಟ್ಟರೆ ಸಾಕಾಗ್ತದೆ. ಹಾಗೆ 3 ವರ್ಷದ ನಂತರದ ಮಕ್ಕಳು ಅಂತ ಹೇಳಿದರೆ ಅವರಿಗೆ 1 ಚಮಚ. ಇನ್ನು ದೊಡ್ಡವರಿಗೆ ಅಂತ ಹೇಳಿದರೆ 2 ಚಮಚ ಕೊಡ್ಬೋದು. ಈಗ 2 ವೀಳ್ಯದೆಲೆಯಲ್ಲಿ ಅಷ್ಟೇ 2 ಚಮಚದಷ್ಟೇ ಬರ್ತದೆ. ಅದು 2 ಚಮಚ ಕುಡಿದ್ರೆ ಸಾಕಾಗ್ತದೆ. ಕೆಲವರು ಖಾಲಿ ಹೊಟ್ಟೆಗೆ ಕುಡಿದ್ರೆ ಏನಾಗ್ಬೋದು ಅಂತ ಕೇಳ್ತಾರೆ. ಒಂಥರ ನಮಗೆ ತುಂಬ ವೀಕ್ನೆಸ್ ಆದಾಗೆ ಆಗ್ಬೋದು, ಇಲ್ಲ ಏನೋ ಕೆಲವು ಬೇರೆ ಹಳ್ಳಿ ಮದ್ದು ಕುಡಿದಾಗ ನಮಗೆ ಯಾವ ರೀತಿ ಫೀಲ್ ಆಗ್ತದೆ, ಹೊಟ್ಟೆಯಲ್ಲೆಲ್ಲ ಒಂಥರ ಏರಿಳಿತ ಆಗ್ತದೆ. ಅದಕ್ಕೆಲ್ಲ ನಾವು ಹೆದರುವ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದರೆ, ಒಂದು ಹಳ್ಳಿ ಮದ್ದು ಕುಡಿದಾಗ ಸ್ವಲ್ಪ ಈ ಥರ ಆಗ್ತದೆ. ನನಗೆ ಕೂಡ ಸ್ವಲ್ಪ ಈ ಥರ ಆಗಿತ್ತು, ಆದರೆ ನನಗೆ 2-3 ದಿವಸದಲ್ಲಿ ಕೆಮ್ಮು ಕೂಡ ಕಡಿಮೆಯಾಗಿತ್ತು. ಕೆಲವರಿಗೆ ಖಾಲಿ ಹೊಟ್ಟೆಗೆ ಆಗೋದಿಲ್ಲ, ಹಾಗಾಗಿ ಊಟ ಆದ ನಂತರವೇ ಈ ಮದ್ದನ್ನು ಸೇವಿಸಿ. ನನಗಂತೂ 100% ಕಡಿಮೆ ಆಗಿದ್ದರಿಂದ ಕೆಮ್ಮು. ಎಷ್ಟು ಪ್ರಮಾಣದಲ್ಲಿ ಕುಡಿಬೇಕು ಅಂತ ಹೇಳಿದ್ನೋ ಅಷ್ಟೇ ಕುಡೀರಿ, ಅದಕ್ಕಿಂತ ಜಾಸ್ತಿ ಕುಡಿಬೇಡಿ. ಮಕ್ಕಳಿಗೆ ಕೂಡ ಚೂರಷ್ಟೇ ಕೊಡಬೇಕು. ನಾನು ಎಷ್ಟು ಪ್ರಮಾಣ ಹೇಳಿದ್ದೇನೋ ಅಷ್ಟೇ ಕೊಡಿ, ಅದಕ್ಕಿಂತ ಜಾಸ್ತಿ ಕೊಡಲಿಕ್ಕೆ ಹೋಗಬೇಡಿ. ಓಕೆ, ಈ ವಿಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.